ನಮೋ ವಿಘ್ನರಾಜ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರನೇ ಕಾವ ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವ ಶಂಭು ಪುತ್ರನೇ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ महाराज के जय श्री वरलिंगेश्वर महाराज के जय श्री चनवीर महास्वामी जी के जय श्री नीलकंठ शिवाचार्य स्वामी जी के जय श्री चंद्रशेखर शिवाचार्य स्वामी जी के जय कलाक्षेत्र के जय श्री विद्या गणपति के जय शिव नमः पार्वतापते जय नमः पार्वतापते विद्या गणपति की जय गोविंद जय हर हर महादेव ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಪ್ರಥಮ ಪೂಜೆಯಿದು ನಿಮಗೆ ಸಮರ್ಪಣೆ ಪ್ರಥಮ ಪೂಜೆಯಿದು ನಿಮಗೆ ಸಮರ್ಪಣೆ ನಿಂತ ಮಿಗಿಲಾದ ದೈವವನ ಕಾಣೆ ನಿಮಗಿಂತ ಮಿಗಿಲಾದ ದೈವವನ ಕಾಣೆ ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಮನ ತುಂಬಿನ ನಿಮ್ಮ ನಮಿಸುವೆನಯ್ಯ ಮನ ತುಂಬಿನ ನಿಮ್ಮ ನಮಿಸುವೆನಯ್ಯ ಹೃದಯದ ಮಂದಿರಕ್ಕೆ ಬರಲಾರೆಯ ಸ್ವಾಮಿ ಹೃದಯದ ಮಂದಿರಕ್ಕೆ ಬರಲಾರೆಯ ಸ್ವಾಮಿ ಹೃದಯದ ಮಂದಿರಕ್ಕೆ ಬರಲಾರೆಯ ಸ್ವಾಮಿ ಹೃದಯದ ಮಂದಿರಕ್ಕೆ ಬರಲಾರೆಯ ಸ್ವಾಮಿ ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ
ಗರಿಕೆ ಪಾತ್ರೆ ಇದು ನಿಮ್ಮಯ ಪಾದಕ್ಕೆ, ಗರಿಕೆ ಪಾತ್ರೆ ಇದು ನಿಮ್ಮಯ ಪಾದಕ್ಕೆ, ಬೇಡುವೆನು ನಮ್ಮ ಒಲುಮೆಯ ಹರಕೆ, ಬೇಡುವೆನು ನಮ್ಮ ಒಲುಮೆಯ ಹರಕೆ, ಬೇಡುವೆನು ನಮ್ಮ ಒಲುಮೆಯ ಹರಕೆ, ಸೃಷ್ಟಿದರದಿ ಧರಿಸಿದ ಬೆನಕು ನಮ್ಮನ್ನು ಕಾಯೋ ವಿನಾಯಕ, ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ. ಪ್ರಪ್ರಥಮವಾಗಿ ಶ್ರೀ ವಿಘ್ನ ನಿವಾರಕನಾದಂತಹ ಶ್ರೀ ವಿಘ್ನೇಶ್ವರನ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರನಾಥನಾದಂತಹ ಶ್ರೀ ಉರಿಲಿಂಗೇಶ್ವರ ಅವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಹಾಗೂ ಶ್ರೀ ಶ್ರೀ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರದ ಅಧ್ಯಕ್ಷರಾದಂತಹ ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೂ ಇಲ್ಲಿ ನೆರೆದಿರುವ ಭಕ್ತ ಮಹಾಶಯರಿಗೂ, ಕಲಾ ವೃಂದದವರಿಗೂ, ಕಲಾ ಪೋಷಕರಿಗೂ, ಹಾಗೂ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದೆ, ಬಂಧು ಮಿತ್ರರಿಗೆ ನಮಸ್ಕರಿಸುತ್ತೇನೆ. ಅಂದರೆ ಈ ದಿನ ಮಹಾಶಿವರಾತ್ರಿಯ ಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರದ ಹಳೆಯ ವಿದ್ಯಾರ್ಥಿಗಳಾದಂಥ ನಾವುಗಳು ಶ್ರೀ ಕ್ಷೇತ್ರದಲ್ಲಿ ಡಾಕ್ಟರ್ TL ರಮೇಶ್ ರವರ ನಿರ್ದೇಶನದಲ್ಲಿ ದಕ್ಷಯಜ್ಞ ಅಥವಾ ಭೃಂಗಮುನಿಯ ಗರ್ವಭಂಗ ಎಂಬ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ಬಾಲಕರಿಂದಾಗಲಿ ವಾದ್ಯವೃಂದದಿಂದಾಗಲಿ ಏನಾದರೂ ತಪ್ಪು ತೊದಲು ನುಡಿಗಳು ಕಂಡು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಗೆ ಹಾಲು ಮತ್ತು ನೀರನ್ನು ಬೆರೆಸಿ ಇಟ್ಟಾಗ ಹಂಸ ಪಕ್ಷಿಯು ಹಾಲನ್ನು ಮಾತ್ರ ಸೇರಿಸಿ ನೀರನ್ನು ಹೇಗೆ ಬೇರ್ಪಡಿಸುತ್ತದೆಯೋ ಹಾಗೆ ಈ ಪುಟ್ಟ ಬಾಲಕರ ತಪ್ಪು ತೊದಲು ನುಡಿಗಳನ್ನು ಮನ್ನಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಮಾದೇವ ಬಾರಯ ನೀ ದರ್ಶನವ ನೀಡಯ, ಮಾದೇವ ಬಾರಯ ನೀ ದರ್ಶನವ ನೀಡಯ, ಮಾದೇವ ಬಾರಯ ನೀ ದರ್ಶನವ ನೀಡಯ, ಕರುಣಿಸಿ ಬಾರೋ ಕರುಣೆಯ ತೋರೋ, ಕರುಣಿಸಿ ಬಾರೋ ಕರುಣೆಯ ತೋರೋ, ಬಕುತ್ನ ಕಾಪಾಡಲು ಈ ಮೊರೆಯನ್ನು ಕೇಳಲು, ಮಾದೇವ ಬಾರಯ ನೀ ದರ್ಶನವ ನೀಡಯ. ಬಾಳಲಿ ನಾನು ಬಳಲಿದೆ ಇಂದು, ದಾರಿ ಕಾಣದೆ ನಾನೊಂದು, ಬಾಳಲಿ ನಾನು ಬಳಲಿದೆ ಇಂದು, ದಾರಿ ಕಾಣದೆ ನಾನೊಂದು, ಮೂಡಲಗಿರಿಯೋನೆ ಮುದ್ದು ಮಾದೇವನೇ ಎದ್ದು ನೀ ಬಾರಯ್ಯ, ದೇವಾ ಇದೀನ ನೋಡಯ್ಯ, ಸ್ವಾಮಿ ಮೂಡಲಗಿರಿಯೋನೆ ಮುದ್ದು ಮಾದೇವನೇ ಎದ್ದು ನೀ
ಬಾರಯ್ಯ ದೇವಾ ಈ ದೀನನ ನೋಡಯ್ಯ ಕರುಣಿಸಿ ಬಾರೋ ಕರುಣೆಯ ತೋರೋ ಕರುಣಿಸಿ ಬಾರೋ ಕರುಣೆಯ ತೋರೋ ಭಕ್ತನ ಕಾಪಾಡಲು ಈ ಮೊರೆಯನ್ನು ಕೇಳಲು ಮಾದೇವ ಬಾರಯ್ಯ ನೀ ದರ್ಶನವ ನೀಡಯ್ಯ ನಿನ್ನನ್ನು ಕಾಣುವ ಆಸೆಯು ಇಂದು ಆಡೆ ನಾನು ಏಕೆಂದು ನಿನ್ನನ್ನು ಕಾಣುವ ಆಸೆಯಿಂದು ಕಾಣೆ ನಾನು ಏಕೆಂದು ಆಳು ಬೆಟ್ಟದ ನಡೆಯೋ ಏಳು ಬೆಟ್ಟದ ಗುಡಿಯೋ ಒಂದನು ನಾರಿಯೇ ದೇವಾ ಏನನ್ನು ನಾ ತಿಳಿಯೇ ಸ್ವಾಮಿ ತಾಳು ಬೆಟ್ಟದ ನಡೆಯೋ ಏಳು ಬೆಟ್ಟದ ಗುಡಿಯೋ ಒಂದನು ನಾರಿಯೇ ದೇವಾ ಏನನ್ನು ನಾ ತಿಳಿಯೇ ಬಾರೋ ಕರುಣೆಯ ತೋರೋ ಕರುಣಿಸಿ ಬಾರೋ ಕರುಣೆಯ ತೋರೋ ಭಕ್ತನ ಕಾಪಾಡಲು ಈ ಮೊರೆಯನ್ನು ಕೇಳಲು ಮಾದೇವ ಬಾರಯ್ಯ ನೀ ದರ್ಶನವ ನೀಡಯ್ಯ ಮಾದೇವ ಬಾರಯ್ಯ ದರ್ಶನವ ನೀಡಯ್ಯ ಕರುಣಿಸಿ ಬಾರೋ ಕರುಣೆಯ ತೋರೋ ಕರುಣಿಸಿ ಬಾರೋ ಕರುಣೆಯ ತೋರೋ ಭಕ್ತನ ಕಾಪಾಡಲು ಈ ಮೊರೆಯನ್ನು ಕೇಳಲು ಮಾದೇವ ಬಾರಯ್ಯ ನೀ ದರ್ಶನವ ನೀಡಯ್ಯ ನಿನ್ನನ್ನು ನಂಬಿದ ಭಕ್ತರ ಮನದಲ್ಲಿ ಕಲಿವಾಗುವ ನೀನಯ್ಯ ಬೇಡಿದ ಭಾಗ್ಯವ ಕೊಟ್ಟು ಸಲಹಾ ಪ್ರಭುವು ನೀನಯ್ಯ ನೀನು ಬಾರದೆ ನಾನು ಉಳಿಯೆನು ನೀನು ಬಾರದೆ ನಾನು ಉಳಿಯೆನು ದೇವಾ ಬಾರಯ್ಯ ಮಹಾದೇವ ಬಾರಯ್ಯ ಮಹಾದೇವ ಬಾರಯ್ಯ ಜಯ ಜಯ ಜಾಲರೂಪಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ಜ್ಯೋತಿರೂಪಾಯ ನಮಃ ಓಂ ನಮಃ ಶಿವಾಯ ಓಂ
ಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆ ಇಲ್ಲ. ಅದೇಕೆ ಆದಿಶಕ್ತಿಯ ಅಂಧವಾದ ರೂಪನ್ನು ನೋಡದೆ ನೀ ಜ್ಯೋತಿ ರೂಪ ಆಗಿ ಬೆಳಗುತ್ತಿರುವೆ? ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿ ನನ್ನ ಇಚ್ಛಾ ಮಾತ್ರದಿಂದ ಬಾಯಿಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ? ಅಲ್ಲವೇ ದೇವಿ? ನೆಲವೇರಿವಾ ನೆನೆದಾಡುವಾ ಇನಿಯನೆ ಮನದೊಳು ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮನದೊಳು ಜಾನಿಸಿ ಎನಗಾಗಿ ಕುಳಿತೆ ಮನದೊಳು ಜಾನಿಸಿ ಎನಗಾಗಿ ಕುಳಿತೆ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೆ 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 ನಾನು ತಡೆಯುತ್ತೆ ಭುವನವ ಗಲ್ಲು ಗಲ್ಲು ಎನ್ನುತ್ತಲೆ ತಡೆಯುತ್ತೆ ಭುವನವ ಗಲ್ಲು ಗಲ್ಲು ಎನ್ನುತ್ತಲೆ ನಲವೇರಿ ಬಾ ನಲಿದಾಡು ಬಾ ಇನಿಯಳೆ ಮನದೊಳು ಗಲ್ಲು ಗಲ್ಲು ಎನ್ನುತ್ತ ಇನಿಯಳೆ ಮನದೊಳು ಗಲ್ಲು ಗಲ್ಲು ಎನ್ನುತ್ತ ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೊಡಿದೆ? ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರವೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು.
ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಿಂದ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನೆಸು ಮರೆಯಲ್ಲಿ ಸರಸವಾಡುವುದೊಂದು ವಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾತರಣಿ ಮರುಗಿ ಮರಳಿ ಮರುಗಲೇಕಿನ್ನು ನಿಂತಿರುವ ಶೃಂಗಾರ ಹರಣೆ. ಹೊಳೆವ ಕಾಂತಿ ಚೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆಕಾರದ ಕಾರವೋ ಕಾರಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ ನೀ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಜನಿಸುತ್ತಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿನ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಕಡೆಯಿಂದ ರೂಪವೆತ್ತಿದ ನವಬ್ರಹ್ಮರುಗಳು. ಅವರಿಂದ ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮೇಲಿನಿಂದ ಸೃಷ್ಟಿಗೆ ಸಹಾಯಕರಾಗರು. ಅವರಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ ಅತ್ತ ನೋಡು ಆದಿಶಕ್ತಿ, ನನ್ನ ಸತ್ವ ರಾಜಸ ತಮ ಗುಣಗಳ ಕಾರ 3-9 ರಾರಾಜಿಸುತ್ತಿರುವ ನವಬ್ರಹ್ಮರುಗಳು. ಹೌದು ರಾಜೇಶ್ವರ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆಯುತ್ತಿರುವುದು. ಅವರಾರು, ಆ ನವಬ್ರಹ್ಮರುಗಳಾರು ನನಗೆ ತಿಳಿ ಹೇಳುವೆಯಾ? ಹೇಳುವೆನು. ಅತ್ತ ನೋಡು ಆದಿಶಕ್ತಿ,
ಕುಂಭದ ಪೀಠ ಮೇಲೆ ನಂದನವರದ ನೀಲಾಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ನವಬ್ರಹ್ಮರುಗಳೇ, ನನ್ನ ಸಾತ್ವಿಕದ ಅತ್ರಿ, ನಾರದ, ವಸಿಷ್ಠರುಗಳು. ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಳಿತುಕೊಂಡು ಪಾದರಿಯ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮ ದೇವರ್ಗಳಾರು? ಅವರೇ ನನ್ನ ತಾಮಸ ಕಳೆಯಿಂದ ರೂಪ ಎತ್ತಿದ ಭಾರದ್ವಾಜ, ಗಾರ್ಗೆ ಎಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ, ಆದಾರು ಪಟ್ಟೆ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಕುಳಿತುಕೊಂಡು ಪಾದರಿಯ ಪ್ರಕಾಶವನ್ನು ಹಳ್ಳಿಗಳಿದ್ದು ಆರಾಧಿಸುತ್ತಿರುವ ಆ ಪರಮ ದೇವರ್ಗಳಾರು? ಆ ದೇವಬ್ರಹ್ಮಗಳೇ ಆಂಗೀರಸ, ಕಾಶ್ಯಪರೆಂಬ ಸೃಷ್ಟಿಕರ್ತನ ಸಹಾಯಕರು. ಅತ್ತ ನೋಡು ಆದಿಶಕ್ತಿ, ನನ್ನ ರಾಜಸದಿಂದ ಕಳೆವೆತ್ತು ರೂಪಾಕಾರವಾದ ಸೋಣಿತಾಂಬರವನ್ನು ಧರಿಸಿ ದಗ್ಗಂಬೂದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ನನ್ನ ರಾಜಸದಿಂದ ಹುಟ್ಟಿದ ದಕ್ಷಬ್ರಹ್ಮನು. ಪ್ರಾಣೇಶ್ವರ, ಆದರೂ ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ಧಾವ ಶಕ್ತಿಯನ್ನು ನಿರ್ಮಿಸಿರುವೆ ದೇವ. ಅವರು ನಿನ್ನ ಮುನ್ನಿನ ಛಾಯಾಶಕ್ತಿಗಳು. ಬೆಲವಣ್ಣಂ ಪಡೆ ಚೆಲುಪೆಣ್ಣಂ ನಿಡು ಮುಡಿದೆ ಚೆಲುಕೇಶು ಮುಡಿತ ಹಾಗೆ ಮುದ್ರಿಕೆ ನಡುವಳಿಕೆ ಮಂದಾರವಲ್ಲ ಸೊಬಗೆತ್ತಿ ಪೆಣ್ಣಂ ಪಡೆ ನೀ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂಶವನ್ನೇ ಸರ್ಗಿತು ಚಂದದು ಚಂದಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಅಂದದ ಕಲೆಪೆಟ್ಟುಗಂ. ಶಿವಕಲೆಗೆಂದು ಶಿರಭಾಗುವೆ ಶಶಿರೇಖೆ ಮೂಡುವಳು. ಮೃಡ ನೋಡು ನಿನ್ನ ಮಡದಿಯರಿ ಮಾಯಾ ಮಾಯಾ. ಪಾರ್ವತಿ ಪರಮೇಶ್ವರನಿಗೆ ವಂದಿಸುವೆನು. ಆದಿಶಕ್ತಿ ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗುವೆ. ನನ್ನ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಟ್ಟು ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪ್ರಾಯವಾದ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ಜನಿಸೇನು. ಹಾಗೆ ಆಗಲಿ ಪರಮಾತ್ಮ. ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಜಗತ್ತನ್ನು? ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳಿತಿರುವ ಈ ಜಗತ್ತು ಈ ದಿನ ನನ್ನ ಲೀಲಾ ಭವನವಾಯಿತು. ಆ ಭುವನ ಭವನದಲ್ಲಿ ನಲಿದಾಡು ರಾಜೇಶ್ವರಿ. ಆಡುವೆನು, ಶಿವನನ್ನು ಕೂಡಿ ನಲಿದಾಡುವೆನು. ಹೃದಯವೋ ಸ್ವರ ಆಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿವಾರಿ. ಆದಿಶಕ್ತಿ, ಹೃದಯವೋ ಸ್ವರ ಆಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ, ಹೃದಯವೋ ಸ್ವರ ಆಡಿದೆ. ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಲ್ಲವೇ. ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮದಲ್ಲವೇ. ಸಂಭ್ರಮ ಮನದಲ್ಲಿ ದೇವಿ ದೇವಿ ಸಂಭ್ರಮ ಮನದಲ್ಲಿ ಸಂಯಮ ಎನ್ನುತ್ತಲೇ. ಪ್ರಾಣೇಶ್ವರಿ, ಸಂಭ್ರಮ ಮನದಲ್ಲಿ ಸಂಯಮ ಎನ್ನುತ್ತಲೇ, ಸಂಭ್ರಮ ಮನದಲ್ಲಿ
ಸಂಯಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಯಮ ಎನ್ನುತ್ತಲೇ ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವೆ ನಿನಗೆ ಮನವನೊಲಿದ ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವೆ ನಿನಗೆ ಮನವನೊಲಿದೆ ಹೃದಯವು ಸ್ವರ ಆಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ ಹೃದಯವು ಸ್ವರ ಆಡಿದೆ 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 ಹೃದಯದಿ ಮೀಳುವ ಆನಂದಕ್ಕೆ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಪ್ರಾಣೇಶ್ವರಿ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪ್ರತಿಭಾರ ಹೃದಯವು ಸ್ವರ ಹಾಡಿದೆ ಸ್ವರ ಹಾಡಿದೆ ಸ್ವರ ಹಾಡಿದೆ ನಮಃ ಶಿವಾಯ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದಾರ ಜಯ ಸಕಲೋದಾರ ಜಯ ಸಕಲೋದಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಪರಮೇಶ್ವರ ಜಗದೀಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ. ಪುರಿಲಿಂಗೇಶ್ವರ
ನಿನ್ನನ್ನೇ ನಂಬಿದೆ ನಿನ್ನನ್ನೇ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ಭಕ್ತರ ಬಂದು ಕರುಣಾ ಸಿಂಧು ಭಕ್ತರ ಬಂದು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಶಂಕರ ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ನಂದಿ ವಾಹನನೆ ಓಂಕಾರನೆ ಮರೆಯ ಕೇಳದೇನೋ ಬೇಡಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯಲ್ಲ ಭಕ್ತ ವತ್ಸಲನೆಯನ್ನ ಪ್ರಾರ್ಥನೆಯು ಕೇಳದೇನೋ ಸ್ವಾಮಿ ಮರೆಯ ಆಲಿಸಿ ಕರುಣೆ ತೋರಿಸಿ ಕಾಯ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಂಕರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಓಂ ನಮಃ ಶಿವಾಯ ಬಯಸಿರುವೆ
ಹೇ ದಯಾಮಯನಾದ ಶಂಕರ, ಮಳೆ ಗಾಳಿ ಬಿಸಿಲುಗಳ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನು ಭಜಿಸಿದೆನು. ಹೇ ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥ ಫಲವನ್ನು ಕರುಣಿಸು. ಹಿಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿ ವೇದಾವತಿಯು ತನಗಾಗುವ ಸಂತಾನ ಭಾಗ್ಯವನ್ನು ನೆನೆದು ಬಾಯಿ ಬಿಟ್ಟು ಕೇಳುತ್ತಿರುವಳು. ಬಾಯನ್ನ ದೇವ, ಬಾಯನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ. ಬಂದರೆ ಬಹುಭಾಗ್ಯದ ಸಿರಿಯನ್ನು ಬಯಸಲಾರೆನು. ಬಂದೆನ್ನ ಮನದಾಸೆಯನ್ನು ಕರುಣಿಸು ಪರಮಾತ್ಮ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತರನ್ನು ಉದ್ಧರಿಸುವ ಸ್ವಾಮಿ, ಭಕ್ತರನ್ನು ಉದ್ಧರಿಸುವ ಶಂಕರ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತರನ್ನು ಉದ್ಧರಿಸುವ ಸ್ವಾಮಿ, ಭಕ್ತರನ್ನು ಉದ್ಧರಿಸುವ. ದಕ್ಷನ ಕರ ಬಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಬಾರಯ್ಯ ಪರಮೇಶ್ವರ ಶಂಕರ. ದಕ್ಷನ ಕರ ಬಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಬಾರಯ್ಯ ಪರಮೇಶ್ವರ. ಗಂಗಾಧರ ಗೌರೀವರ, ಗಂಗಾಧರ ಗೌರೀವರ, ಬಂದೆನ್ನ ಸಲಹಯ್ಯ ಪರಮೇಶ್ವರ, ಬಂದೆನ್ನ ಸಲಹಯ್ಯ ಪರಮೇಶ್ವರ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತರನ್ನು ಉದ್ಧರಿಸುವ ಸ್ವಾಮಿ, ಭಕ್ತರನ್ನು ಉದ್ಧರಿಸುವ. ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ಸ್ವಾಮಿ ಗಂಗಾಧರೇಶ್ವರ. ಬಿಸಿಲು ಮಳೆ ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ಸ್ವಾಮಿ. ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಸಿಡಿಯಲಿ, ಬರಸಿಡಿಲೆ ಬಡಿಯಲಿ ಕಾರ್ಮೋಡ ಸಿಡಿಯಲಿ, ಜಗವಲ್ಲ ಅಲ್ಲೋಲ ಕಲ್ಲೋಲವಾಗಲಿ, ಜಗವಲ್ಲ ಅಲ್ಲೋಲ ಕಲ್ಲೋಲವಾಗಲಿ. ಜಗದೀಶ ನಿನ್ನ ಪಾದ ಬಿಡಲಾರೆನೋ, ಜಗದೀಶ ನಿನ್ನ ಪಾದ ಬಿಡಲಾರೆನೋ, ಜಗದೀಶ ನಿನ್ನ ಪಾದ ಬಿಡಲಾರೆನೋ. ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ, ಶಂಕರ ಶಿವಶಂಕರ ಗಂಗಾಧರ ಅಭಯಂಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ ಕಣ್ತಿರೋದು ನೋಡು. ಬಂದೆಯ ಭೂತೇಶ್ವರ, ಬಂದೆಯ ಜಗದೀಶ್ವರ, ಬಂದೆಯ ಪರಮೇಶ್ವರ, ಬಂದೆಯ ಉರಿಗದ್ದಿಗೇಶ್ವರ. ಇದು ಇದು ನನ್ನ ಅನಂತ ನಮಸ್ಕಾರಗಳು.
ಪರಮಾತ್ಮ, ದಕ್ಷ ಬ್ರಹ್ಮ ನನ್ನನ್ನು ಭಜಿಸಲು ಕಾರಣವೇನು? ಸ್ವಾಮಿ, ಏ ಶಂಕರನೆ ಶಶಿಧರನೆ ಗಜ ಚರ್ಮಾಂಬರ ಹರನೆ, ಸ್ಮರಣೆ ಮಾತ್ರದಿ ಬಂದು ಸಲಹುವ ನಂದಿವಾಹನನೇ, ಪರಮ ಕರುಣಾಮೂರ್ತಿ ನಿನ್ನಿ ಚರಣ ಕಮಲದಲ್ಲಿ ಶಿರವನಿಡುತ್ತಲೀ, ಪರಮ ಕರುಣಾಮೂರ್ತಿ ನಿನ್ನಿ ಚರಣ ಕಮಲದಲ್ಲಿ ಶಿರವನಿಡುತ್ತಲೀ, ವರವನೊಂದನು ಬೇಡುವೆನೋ, ವರವನೊಂದನು ಬೇಡುವೆನೋ, ಕೃಪೆ ಮಾಡಿ ಅರಸೆನ್ನ, ಏ ಪರಮೇಶ್ವರ, ಏ ಜಗದೀಶ್ವರ. ಪರಮಾತ್ಮ, ದೇವಾದಿದೇವ, ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ಬ್ರಹ್ಮ, ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ಭಾಗ್ಯ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿ ವೃಕ್ಷವಾಗಿರೋದು. ಈಗೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ? ಪರಮಾತ್ಮ, ನಿಮ್ಮನ್ನು ನೋಡಿದ ಮೇಲೆ ಎಲ್ಲಿಂದ ಬರಬೇಕು ಪೂರ್ವ ಕರ್ಮದ ಋಣಾನುಬಂಧ? ಮನಸಾರಿ ಮೆಚ್ಚಿಸಿದೆನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡಲದಲ್ಲಿ, ನೀ ಹರಿಯದ ಸ್ಥಳವಿಲ್ಲ ಈ ಜಗತ್ತಿನಲ್ಲಿ. ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದ್ಯಾವ ಸಂತಾನವನ್ನು ಬಯಸುವೆ? ಪರಮಾತ್ಮ, ಈ ದಕ್ಷ ಬ್ರಹ್ಮನನ್ನು ಪರೀಕ್ಷಿಸುವೆಯ? ನಾನು ಅಷ್ಟೂ ಹರಿಯದವನೆಂದು ಭಾವಿಸಿರುವೆಯ? ಮಹೇಶ್ವರ, ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಕೋಟಿ ಕೋಟಿ ಯಜ್ಞವನ್ನು ಮಾಡಿದ ಫಲವು ಲಭಿಸುವುದು. ಅವರು ಸುಪುತ್ರಿಯರಾದರೆ ಇಹ ಪಳಗ ಪರಗಳೆರಡನ್ನು ಸರಿದೂಗಿಸುವ ಸೂತ್ರಧಾರಕರಾಗಿ ಗಂಡು ಮಕ್ಕಳಿಗಿಂತಲೂ ಅಪಾರವಾಗಿರುವರು. ಆದುದರಿಂದ ಆದಿಶಕ್ತಿ ಕಳೆಗಳುಳ್ಳ ಸುಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ದಕ್ಷ ಬ್ರಹ್ಮ, ನಿನ್ನ ವಿವೇಕಕ್ಕೆ ಮೆಚ್ಚಿದನು. ಯಾವ ಸುರ ಗಂಧರ್ವರು ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು, ಅದರಲ್ಲಿ ನೀನೇ ಭಾಗ್ಯಶಾಲಿ. ಅದು ಅತ್ತ ನೋಡು, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ನಿನ್ನ ಬಹುಮಂದಿ ಪುತ್ರಿಯರೊಂದಳೆ ಇತ್ತಲೇ ಬರುತ್ತರು. ಅವರನ್ನು ಕರೆದುಕೊಂಡು ನಿನ್ನ ಮಂದಿರಕ್ಕೆ ಹೋಗಿ ವಿವಾಹವನ್ನು ಮಾಡಿ ವೇದವತಿಯೊಡನೆ ಸಿಖವಾಗಿ ಬಾಳು. ಶಿವೋಂ. ಪರಮಾತ್ಮ, ದಕ್ಷ ಬ್ರಹ್ಮ, ಏಕೆ? ನನ್ನ ಮಡದಿ ವೇದಾವತಿಯ ಅಭಿಲಾಷೆಯಂತೆ ನನ್ನದೊಂದು ಕೋರಿಕೆ, ಅದನ್ನು ನಡೆಸಿಕೊಡುವಿರಾ? ಅದೇನದು? ಪರಮಾತ್ಮ, ಆದಿಶಕ್ತಿಯೇ ಮಗಳಾಗಿ ತಾವೇ ಜಾಮಾತರಾಗಿ ಬರುವಂತಹ ವರವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ತಥಾಸ್ತು. ಧನ್ಯೋಸ್ಮಿ.